ಮುಡಿದಂತೆ ನಡೀತೀವಿ, ನಿಖರಿಗಿಂತ ವೇಗವಾಗಿ ದುಡಿತೀವಿ ಅನ್ನೋ ನಂಬಿಕೆಯನ್ನ ಬೆಂದ ಮನೆ ಕಟ್ಟಿ ನೊಂದ ಮನಸ್ಸಿಗೆ ನೆಮ್ಮದಿಯನ್ನು ನೀಡಿದ್ದಾರೆ. ಇಂಥ ಮಕ್ಕಳ ವಿದ್ಯಾಭಿವೃದ್ಧಿಗಾಗಿ ನಾನು ಕಾಯ ವಾಚ ಮನಸ ದುಡಿಯೋಕೆ ಸಿದ್ಧವಾಗಿದ್ದೇನೆ. ಈ ಊರಿನ ಪ್ರೈಮರಿ ಸ್ಕೂಲ್ನ ಹೈಸ್ಕೂಲ್ ಮಾಡಬೇಕು ಅಂತಲೂ ಇದ್ದೀನಿ. ಅದು ಸರಿ ಮೇಷ್ಟ್ರೇ, ಪ್ರೈಮರಿ ಸ್ಕೂಲ್ನ ಹೈಸ್ಕೂಲ್ ಮಾಡೋದು ಅಂತಂದ್ರೆ 16,000 ರೂಪಾಯಿ ಮೇನ್ ಅಂದಾಜಾಯ್ತಲ್ಲ, ಅಷ್ಟು ಹಣ ಶೇಖರಣೆ ಮಾಡೋ ದಾರಿ ಹೇಗೆ? ಹೈಸ್ಕೂಲ್ ನಿಧಿ ಶೇಖರಣೆ ಹುಡುಗರ ಮೇಲೆ ಪ್ರಾರಂಭ ಆಗಲಿ. ಬೈರೇಗೌಡ ಅಯ್ಯ, ನಾ ಸಂಜಿನ ರಾಮಾಯಣ ಆಟಕೊಂತಲ್ಲ ಅವ್ರು ಕಂಡ್ರಯ್ಯ, ಪರದೇಶಿಯನ್ಸು, ಚುಮ್ಕಿ ಡ್ರೆಸ್ಸು, ಡೈನಾಮೆಂಟ್ ದೀಪ ಎಲ್ಲ ಬಂದೈತೆ. ಪಟೇಲ್ರು, ಶಾಂಭೋಗರು, ಸುತ್ತಮುತ್ತಿರೋ ಹಳ್ಳಿ ಎಲ್ಲ ಸುತ್ತಿ 1,000 ರೂಪಾಯಿ ಟಿಕೆಟ್ ಮಾಡೋವ್ರೆ, ನನ್ನ ಮಗನೇ ರಾಮನ್ ಫಾಲ್ಟು. ಬೈರೇಗೌಡ, ಏನಾದ್ರೂ ಮಾಡಿ ನಾಟ ನಿಲ್ಲಿಸ್ಲೇಬೇಕು. ಹೆಂಗ್ ನಿಲ್ಲಿಸ್ತೀರಿ? ರಾಮಾಯಣದಲ್ಲಿ ರಾಮ ಯಾರಯ್ಯ? ದಶರಥ ರಾಜನ ಮಗ. ಅದ್ ಸರಿ ಕಣಯ್ಯ, ಈ ನಾಟಕದಲ್ಲಿ ರಾಮನ್ ಪಾಠ ಮಾಡೋನು ಯಾರ ಮಗ? ನನ್ನ ಮಗ ಅಂತ ಆಗ್ಲೇ ಹೇಳಿದ್ನಲ್ರಯ್ಯ. ಸರಿ, ತಗೋ ಆ ನಿನ್ನ ಮಗ, ನಾಳೆ ಸಂಜೆ ನಾಟಕ ಥಿಯೇಟರ್ ಸುಳಿದಾಗ ಬಂದೋಬಸ್ತ್ ಮಾಡು. ಆ ರಂಗಣ್ಣ ರಾಮನಿಂದ ರಾಮಾಯಣ ನಾಟಕ ಹೇಗಾಡ್ತಾನೋ ನಾ ನೋಡ್ತೀನಿ. ಏನ್ ಮಾಡೋದು ಗುಂಡಪ್ಪ, ರಾಮನ ಪಾತ್ರ ಮಾಡೋ ರಾಮನೇ ಇನ್ನೂ ಬರ್ಲಿಲ್ವಲ್ಲ. ಏನಾದ್ರು ಬೀಗ ಆಗ್ಬಿಟ್ಟಿದ್ದೇನೆ.
ಈ ಚೂಡಾಮಣಿಯನ್ನು ರಾಮದೇವರಿಗೆ ಕೊಡು. ಇನ್ನು ಒಂದು ತಿಂಗಳಲ್ಲಿ ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗುವಂತ ಹೇಳು. ಅಪ್ಪನೇ ಶ್ರೀರಾಮ ರಘುರಾಮ ಸಂಜಾರ ರಾಮಯ್ಯ ಶ್ರೀರಾಮ ರಾಮ ರಘುರಾಮ ರಾಮ ಸಂಜಾರ ರಾಮ ರಾಮಯ್ಯ ಶ್ರೀರಾಮ ರಘುರಾಮ ಸಂಜಾರ ರಾಮಯ್ಯ. ವಿದ್ಯಾಭಿಮಾನಿಗಳೇ, ಈ ದಿವಸ ಈ ಚಿಕ್ಕ ಮಕ್ಕಳ ನಾಟಕದಿಂದ ಉತ್ಪತ್ತಿಯಾಗಿರ್ತಕ್ಕ ಸುಮಾರು 5,000 ರೂಪಾಯಿಗಳ ಈ ನಿಧಿಯು ನಮ್ಮೂರಿನ ಹೈಸ್ಕೂಲ್ನ ಕಟ್ಟಡಕ್ಕಾಗಿ ಎಂಬುದು ತಮ್ಮೆಲ್ಲರಿಗೂ ತಿಳಿದು ವಿಚಾರವೇ ಆಗಿರುತ್ತದೆ. ಇದನ್ನು ಇದಕ್ಕಾಗಿ ಶ್ರಮಿಸುತ್ತಿರುವ ಹೆಡ್ ಮಾಸ್ಟರ್ ರಂಗಣ್ಣನವರ ವಶಕ್ಕೆ ಕೊಟ್ಟು ಇವರು ಜಾಗೃತಿಯಾಗಿ ಈ ಕಾರ್ಯವನ್ನು ಪೂರ್ಣ ಯಶಸ್ಸುಗೊಳಿಸಿ ನಮ್ಮೂರಿಗೆ ಕೀರ್ತಿಯನ್ನು ತರಬೇಕೆಂಬುದಾಗಿ ತಮ್ಮೆಲ್ಲರ ಪರವಾಗಿ ಇವರನ್ನು ಪ್ರಾರ್ಥಿಸುತ್ತಾರೆ. Thank you.
ನಿನ್ನ ಸೆಂಟ್ರಲ್ ಜೈಲಿ ಕಳಿಸ್ತೀನಿ. ರಾಧ ಏನಮ್ಮ? ಅದು ತಿರುಪತಿ ಪ್ರಸಾದ ಅಮ್ಮ. ಸ್ನೇಹಿತರ ಮನೆಗೆ ಹೋಗಿದ್ದೆ, ಅವರೇ ಕೊಟ್ರು. ಇಲ್ಲಿ ಯಾಕೆ ಮಲ್ಕೊಂಡಿದ್ದೆ? ನಡಿ ಮಂಚಿನ ಮೇಲೆ ಮಲ್ಕೋ. ಕರ್ಮವೇ ಕರ್ಮ ಮಾಡ್ಕಾಡುತ್ತೆ, ಸತ್ಯವೇ ಮುಖ್ಯ ಹೆಂಡತಿ. ಇದೇನು ಅನ್ಯಾಯ! ರಾತ್ರಿ ತಂದಿಟ್ಟಿದ್ದ ಹಣದ ಚೀಲ ಬೆಳಗಾವದಲ್ಲಿ ಕಳವಾಗುತ್ತೀಯಲ್ಲ. ಏನ್ ಮಹೇಶ್ರೆ, ಕಳತನ ಆಗಿದೆ ಅನ್ನೋದಕ್ಕೆ ಸರಿಯಾದ ಸಾಕ್ಷಿನೇ ಕಾಣ್ತಾ ಇಲ್ವಲ್ಲ. ಶಿವ ಶಿವ, ಇದೇನು ಪವಾಡ ನಡೆದಿರಬಹುದು? ಅಯ್ಯೋ ಬೆಪ್ಪೆ, ಇದು ಪವಾಡು ಅಲ್ಲ, ಮುಖವಾಡು ಅಲ್ಲ, ರಂಗನ ಮೇಷ್ಟ್ರ ಕೈವಾಡ. ಮೇಷ್ಟ್ರೆ ಬೇಜಾರು ಮಾಡ್ಕೊಳ್ಬೇಡಿ. ಪ್ರಪಂಚದಲ್ಲಿ ಹಣವೇ ಮನುಷ್ಯನ ಗುಣ ತೂಕ ಮಾಡೋ ತಕ್ಷಣ ಇಷ್ಟ. ನೀವು ಇದುವರೆಗೂ ಈ ಊರಿನ ದೇವರು ಅಂತ ಒಳ್ಳೆ ಹೆಸರು ತಗೊಂಡು ಈ ದಿವಸ ಈ ಹಣದ ದೆಸೆಯಿಂದ ಕೆಟ್ಟ ಹೆಸರು ತಗೋಬೇಡಿ. ಹಣ ಏನಿಟ್ಟಿದ್ದೀರಿ ತಂದು ಕೊಟ್ಬಿಡಿ ಸ್ವಾಮಿ. ನೀವು ನನ್ನ ಕಳ್ಳ ಕುಳ್ಳ ಕೋಸುಗಾರ ಅಂತ ತೀರ್ಮಾನ ಮಾಡಿಬಿಟ್ರ? ಬೇಡಿ ದೇವರು ಬೇಡಿ, ನಾನು ಹಾಗೆಲ್ಲ ಮಾಡೋಣಲ್ಲ. ನೋಡಿ ನೋಡಿ, ನನ್ನ ಮಕ್ಕಳಾಡೆ ನಾನು ಹಣ ಬಚ್ಚಿಟ್ಟುಕೊಂಡಿದ್ದಾರೆ. ನಾನು ಬಚ್ಚಿಟ್ಟುಕೊಂಡಿದ್ದ ನರಸಪ್ಪ, ಈ ಮಕ್ಕಳಾಣೆ ದೇವರಾಣೆ ಇಟ್ಟವ್ರನ್ನ ನಮ್ಮ ಅಪ್ಪರಾಣೆ ನಂಬಾರ್ದು. ಪೊಲೀಸ್ ತಗೊಂಡು ಕರೆಸಿ ಮನೆ ಜಪ್ತಿ ಮಾಡಿಸು. ಮುಚ್ಚಿಟ್ಟು ಹಂಚಿನ ತಾಳಾಗೆ ಹೊರಗೆ ಬರುತ್ತೆ. ಅದೇ ಸರಿ, ಪೊಲೀಸ್ ತೋರು ಬರಲಿ, ಈ ಮನೆ ಜಪ್ತಿನೂ ನಡೆಯಲಿ. ನನಗಿಲ್ಲಿರೋರ ಪೈಕಿ ಒಬ್ಬರ ಮೇಲೆಗೂ ಮಾನಿ ಇದೆ, ಅವರ ಮನೆ ಜಪ್ತಿನೂ ಮಾಡಿಸ್ಬಿಡೋಣ. ಏನಾಗತ್ತ ನೋಡ್ರೆ. ನೀನೇದು ಕೈಲಿ ಹೊಡೆಯಬೇಕಣ್ಣ? ನಿಮ್ಮ ತಾತನ ಮನೆ ಗಂಟಲಾದ ರಾಧ. ಅದೇನ್ ಗಟ್ಟಿಯಾಗಿ ಓದಿ ಹೇಳಿ ಅಂದ್ರೆ ಉಪಾಧ್ಯಾಯನ ಕೊಲೆ ಪ್ರಯತ್ನ, ಅಪರಾಧಿಗೆ 7 ವರ್ಷ ಕಠಿಣ ಸಜ. ನಮ್ಮ ಮಗಪ್ಪನಿಗೆ? ಅಯ್ಯೋ ಪಾಪ, ಮುಂದೆ ಕ್ರಾದಿ ಗತಿ. ಅಳ್ಬೇಡ ಅಮ್ಮ, ಇಂತ ಕಷ್ಟಗಳನ್ನ ನೋಡಕ್ಕೆ ಮುಂಚೆ ನಿಮ್ ತಾಯಿ ಕಣ್ಣು ಇಟ್ಬೇಕು. ನನ್ ಕರ್ಮ ನಾನಿನ್ನ ಬದುಕಿದ್ದೀನಿ. ಹೇಳಮ್ಮ, ಒಂದು ತೂಟ ಮನ್ನಡಿ. ಮಕ್ಕಳನ್ನೆಲ್ಲ ಅಲ್ಲಿ ಬಿಡೋರ್ನಂತೆ. ಹಾಗಾದ್ರೆ ನಾವೊಬ್ಳೇ ಇರ್ಬೇಕಲ್ಲ, ಭಯವಾಗುತ್ತಲ್ಲ. ಭಯವೇನಿಲ್ಲ ರಾಧಾ, ನಮ್ಮನೆಯಲ್ಲೇ ಇರು. ನಾನು ಯಾವಾಗ್ಲೂ ನಿನ್ ಜೊತೆಲೇ ಇರ್ತೀನಿ, ಜೊತೆಲೇ ಊಟ ಮಾಡೋಣ, ಜೊತೆಲೇ ಆಟ ಆಡೋಣ. ಇಲ್ಲಿ ನಗು ಅಳ್ಬಾರ್ದು ನಗಮ್ಮ. ರಾಧಾ, ಏನು ನೀನು ಮೊದಲೆಲ್ಲ ಮಡಿಲಲ್ಲಿ ಮುಚ್ಚಿಟ್ಕೊಂಡು ತರ್ತಾ ಇದ್ದೆ ತಿಂಡಿನ, ಇತ್ತೀಚೆಗೆ ಈ ಬಿಂದಿಗೆಯಲ್ಲಿ ಬಚ್ಚಿಟ್ಕೊಂಡು ಬರ್ತಾ ಇದೆಯಲ್ಲ, ಏನ್ ಸಮಾಚಾರ? ಈ ಬಂಗಾರದಂತ ಬಿಂದಿಗೆಯಿಂದಲೇ ನಾವಿಬ್ರು ಒಂದಾಗಿ ಆನಂದವಾಗಿ ಆಡ್ತಿರೋದು. ಅಂದ್ರೆ ನಮ್ಮಪ್ಪ ಜೈಲಿಂದ ಬಂದ ಅರಭ್ಯ
ಮೂರು ಹೊತ್ತು ಮನೇಲೇ ಇರ್ತಾರೆ. ಓಹೋ, ಸರಿ ಸರಿ ಸರಿ. ಅಪ್ಪನ ಹತ್ರ ಹೇಳೋದು ಕೆರೆ ನೀರಿನಪ್ಪ, ಇಲ್ಲಿ ಬಂದು ನನ್ನ ಜೊತೆ ಆಡೋದು ಪ್ರೇಮ ಸಲಪ. ಬೇಸ್ ಬೇಸ್, ಚೆನ್ನಾಗಿದೆ. ಹೌದು ಗೋಪಿ, ಮನಸ್ಸು ತುಂಬಾ ನಿಮ್ದೇ ಜಪ. ದಾದಾ, ನಿಮ್ಗೆ ಬರೀ ಮನಸ್ಸಿನಲ್ಲಿ ಮಾತ್ರ ನನ್ ಜಪ. ನಂಗೆ ಮನೆಯಲ್ಲಿ, ಮನಸ್ಸಿನಲ್ಲಿ, ಕನಸಿನಲ್ಲಿ, ಪುಸ್ತಕದಲ್ಲಿ, ಕಾಲೇಜಿನಲ್ಲಿ, ಪರೀಕ್ಷೆ ಕ್ವಶನ್ ಪೇಪರ್ ನಲ್ಲಿ ನಿಂದೇ ರೂಪ. ಹಾಗಾದ್ರೆ ಈ ವರ್ಷ ಪರೀಕ್ಷೆ? ಭಯಪಡ್ಬೇಡ ದೇವಿ, ಪಾಸ್ ಆಗ್ತೀನಿ. ರಿಸಲ್ಟ್ ಬಂತೆ? ರಿಸಲ್ಟ್ ತಿಳ್ಕೊಂಬರೋಕೆ ನಮ್ಮ ಅಣ್ಣ ರವಿ ಹೋಗಿದ್ದಾನೆ. ಅಪ್ಪ ಅಪ್ಪ, ನಾನು ಸ್ಟೇಟ್ಗೆ ಸೆಕೆಂಡ್ ರ್ಯಾಂಕ್ ನಲ್ಲಿ ಪಾಸ್ ಆಗಿದ್ದೀನಿ. ಗೋಪಿ ಗೋಪಿ ಫಸ್ಟ್ ಕ್ಲಾಸ್. ಭಲೇ ಭಲೇ. ಸೀತಾ ಸೀತಾ. ಏನಂದ್ರೆ? ರವಿ ಸೆಕೆಂಡ್ ರ್ಯಾಂಕು, ಗೋಪಿ ಫಸ್ಟ್ ಕ್ಲಾಸ್. ಹಾಗಂದ್ರೆ? ಅಯ್ಯೋ, ನಿನಗೆ ಕನ್ನಡದ ವಾಸನೆನೇ ಇಲ್ಲ, ಇನ್ನು ಇಂಗ್ಲಿಷ್ ಅಲ್ಲಿಂದ ಬರಬೇಕು. ಇಬ್ಬರು ಪಾಸು ಅಂತ. ಪಾಸೇ ಗೌರ, ಹೋಗಮ್ಮ, ದೇವರು ತುಪ್ಪ ತುಪ್ಪ ಹಚ್ಚು. ಹಾಗೆ ಸ್ವಲ್ಪ ಆಫೀಸ್ ಹತ್ರ ಅನ್ಸೋಣ. ಸರಿ, ಬಂದೆ. ಆ ವಾಸು, ವಾಸುನೇ ಫಸ್ಟ್ ರ್ಯಾಂಕ್ ಅಪ್ಪ. ನಾನು ಫಸ್ಟ್ ರ್ಯಾಂಕ್ನಲ್ಲಿ ಪಾಸ್. ಕಂಗ್ರಾಚುಲೇಷನ್. ಪರವಾಗಿಲ್ಲ ವಾಸು, ನೀನೀಗ ನಿಜವಾದ ವಿದ್ಯಾರ್ಥಿ. ಎಲ್ಲ ನಿಮ್ಮ ಆಶೀರ್ವಾದ ಸರ್. ವಾಸು ತುಂಬಾ ಅದೃಷ್ಟಶಾಲಿ ಸರ್. ಅವ್ರ ಸೋದರು ಮಾವ ಬಂದಿದ್ದಾರೆ, ಮೈಸೂರಿಗೆ ಕರ್ಕೊಂಡು ಹೋಗ್ತಾರೆ. ಮೇಲೆ ವಾಸು ವ್ಯಾಸಂಗದೆಲ್ಲ ಮೈಸೂರು ಮಹಾರಾಜ ಕಾಲೇಜಲ್ಲೇ. ಸಂತೋಷ ವಾಸು, ಒಳ್ಳೆ ವಿದ್ಯಾವಂತನಾಗಿ ದೇಶ ಸೇವೆ ಮಾಡೋ ದೊಡ್ಡ ಅಧಿಕಾರಿಯಾಗಪ್ಪ. ಥ್ಯಾಂಕ್ಸ್ ಸರ್. ಎಲ್ಲಿ ವಾಸು? ಹಾಲು ಬಡವ್ರ ಮನೆ ಸಕ್ಕರೆ ಅಪ್ಪ. ಬಡವ್ರ ಮನೆ ಸಕ್ಕರೆ ಉಪ್ಪಾಗೇನು ಇಲ್ಲೋ ಅಲ್ಲಪ್ಪ. ಲೇ, ನನಗೆಲ್ಲೇ ಸಕ್ಕರೆ. ನಾನು ಬರ್ತೀನಿ. ಮೈಸೂರು ಹೋದ್ಮೇಲೆ ನಮ್ಮನ್ನೆಲ್ಲ ಮರಿಬೇಡ ವಾಸು. ನಾನು ಮರ್ತರು ಈ ಪೆನ್ ಜ್ಞಾಪಕ ಮಾಡುತ್ತೆ. ನಮಸ್ಕಾರ. ಅಯ್ಯ, ಓ ಬಾ ಬೈರೇಗೌಡ. ಇದೇನು ತಿಂಗಳಗಟ್ಟಲೆ ಮನೇಲೇ ಕುತ್ಕೊಂಡ್ಬಿಟ್ರಲ್ಲ? ವರ್ಷಗಟ್ಟಲೆ ಜೈಲಲ್ಲೇ ಕೂತ ಅಭ್ಯಾಸ ಆಗಿದೆಯಲ್ಲ. ಅಯ್ಯೋ ಬಿಡ್ರಯ್ಯ, ನಡೆಯೋ ಕಾಲ ಎಡುವುದೇ ಇರ್ತದ. ಅಲ್ಲದೆ ಈ ಕಾಲದಲ್ಲಿ ಜೈಲಿಗೆ ಹೋಗದೆ ಇರೋ ಜನರ ಅಪರೂಪ. ಅದು ಸರಿ. ಇನ್ನು ಬೈರೇಗೌಡ, ಅದೇನಿರಬಹುದು? ನಾನು ಯಾರಿಗೆ ಕೆಟ್ಟದ್ ಮಾಡೋಕೆ ಹೋದ್ರು ಅವ್ರು ಒಳ್ಳೇದೇ ಆಗ್ತಾ ಇದೆಯಲ್ಲ. ತಮ್ಮ ಅಷ್ಟು ಗುಣ ಅಂತಾದ್ರಯ್ಯ. ಏನೋ ಬೈರೇಗೌಡ, ನನ್ನ ಸ್ನೇಹಿತರೆಲ್ಲ ಹಾಯಾಗಿರ್ಬೇಕು ಅಂತ ನನ್ನ ಆಸೆ. ಗುಂಡಣ್ಣ ಹೇಗಿದ್ದಾನೆ? ಅವನಿಗೆ ಹುಡ್ಕಲ್ಲಿದ್ದಂಗೆ. ಅವನು ರಂಗಣ್ಣ ಅವ್ರದ ಹುಷಿ ಅರವತ್ತು. ಮಕ್ಕಳನ್ನ ಕಾಲೇಜ್ ಮನೆಗೆ ಕಳಿಸ್ಬೇಕು, ಕಾಶಿನ ತಾಪತ್ರಯ. ಕಷ್ಟ ಆದ್ರೂ ಕಷ್ಟ ಅಂತ ತೋರ್ಪಾಟ್ ಮಾಡಕ್ಕಿಲ್ಲಯ್ಯ. ಅದೇ ನೋಡು ಬೋರೇಗೌಡ, ನಮ್ಮ ರಂಗಣ್ಣನ ದೊಡ್ಡ ಗುಣ. ಅಪ್ಪ ಏನ್ ರಾಧ? ಮೈಸೂರು ಪಾಕು ನಿಮ್ ಪ್ರೀತಿಯಾದದ್ದು. ಏನಮ್ಮ, ದಿವಸಕ್ಕೊಂಥರ ಹೊಸ ತಿಂಡಿ ಮಾಡಿ ತಿನ್ನಿಸ್ತಾ ಇದ್ದೇನೆ ನಿಮ್ಮ ಅಪ್ಪನಿಗೆ. ಬೈರೇಗೌಡ ಅಯ್ಯ, ಅಕ್ಕಮ್ಮ ನನ್ ಗುಣ ತೀರಿಸ್ದೆ ಸತ್ವದಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ತೀರಿಸ್ಬಿಟ್ಟಿದ್ದಾರೆ. ನಮ್ಮ ರಾಧನಿಗೆ ಅಡಿಗೆ ಕೆಲಸವೆಲ್ಲ ಅಚ್ಚುಕಟ್ಟಾಗಿ ಅರ್ಧಕ್ಕೆ ಮುಡಿಸ್ಬಿಟ್ಟಿದ್ದಾರೆ. ರಾಧ, ನಿನ್ನ ಕೈ ಹಿಡಿಯೋನು ತುಂಬಾ ಪುಣ್ಯ ಮಾಡಿರ್ಬೇಕಮ್ಮ. ಹೋಗಪ್ಪ. ಗುಂಡಪ್ಪ, ಅಂತೂ ಇಂತೂ 8 ವರ್ಷಕ್ಕೆ ಹೈಸ್ಕೂಲ್ ನಿಧಿ 10,000 ರೂಪಾಯಿ ಸೇರಿದ ಹಾಗಾಯ್ತು. ಇನ್ನೂ 5,000 ರೂಪಾಯಿ ಸೇರ್ಬೇಕಲ್ಲ ಸ್ವಾಮಿನಾಥ. ಸೇರ್ಸೋಣ ಗುಂಡಪ್ಪ, ಸೇರ್ಸೋಣ. ಅದೇನು?